ವೆಲ್ಕಮ್ ಬ್ಯಾಕ್. ನಾಳೆಯಿಂದ ಗ್ರಾಹಕರಿಗೆ ಜಿಎಸ್ಟಿ ಏರಿಕೆಯ ಬಿಗ್ ಶಾಕ್ ಎದುರಾಗ್ತಾ ಇದೆ. ನಾಳೆಯಿಂದ ಆಹಾರ ಪದಾರ್ಥಗಳ ಬೆಲೆ ಏರಿಕೆ ಆಗಲಿರುವಂಥದ್ದು. ಪ್ಯಾಕ್ ಮಾಡಿದ ಆಹಾರ ಪದಾರ್ಥಗಳ ಬೆಲೆ ಏರಿಕೆ ಆಗಲಿದೆ. ಈಗ ಆಲ್ರೆಡಿ ಗಮನಿಸಿದ್ದೀರಾ, ಎಲ್ಲದರ ಬೆಲೆ ಏರಿಕೆ ಕೂಡ ಆಗಿದೆ. ಅದರ ಜೊತೆಗೆ ಈಗ ಪ್ಯಾಕ್ಡ್ ಆಗಿರುವಂಥ ಎಲ್ಲ ಸಾಮಗ್ರಿಗಳ ಪದಾರ್ಥಗಳ ಬೆಲೆ ಕೂಡ ಏರಿಕೆ ಆಗಲಿರುವಂಥದ್ದು. ಒಣಕಾಳು, ತರಕಾರಿ, ಮಾಂಸ, ಮೀನು, ಪನ್ನೀರು, ಸೋಲಾರ್ ವಾಟರ್ ಹೀಟರ್ ಬೆಲೆ ಏರಿಕೆ ಆಗಲಿದೆ. ಪೆಟ್ರೋಲಿಯಂ ಉಪ ಉತ್ಪನ್ನಗಳ ಬೆಲೆ ಕೂಡ ಏರಿಕೆ ಆಗಲಿರುವಂಥದ್ದು. ಹೋಟೆಲ್ ರೂಮ್ ಬಾಡಿಗೆ, ಆಸ್ಪತ್ರೆ ಬೆಡ್ ದರ ಯಾವುದೆಲ್ಲ ಜನಸಾಮಾನ್ಯರ ಕೈಗೆಟುಕುವಂಥ ದರದಲ್ಲಿದ್ವು ಅದೆಲ್ಲವನ್ನೂ ಕೂಡ ಈಗ ಜಾಸ್ತಿ ಮಾಡಲಾಗ್ತದೆ. ಎಲ್ಲದಕ್ಕೂ ಕೂಡ ಜಿ ಎಸ್ ಟಿಯನ್ನು ಹಾಕಿ ಹಾಲನ್ನು ಹೊರತುಪಡಿಸಿ ಹಾಲಿನ ಉತ್ಪನ್ನಗಳ ಬೆಲೆ ಏರಿಕೆ ಮಾಡಲಾಗ್ತದೆ. ನ್ಯೂಸ್ 18 ಕನ್ನಡದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಯಾವುದ್ಯಾವುದೆಲ್ಲ ಏರಿಕೆ ಆಗ್ತಾ ಇದೆ ಅಂತ ಬೆಲೆ ಏರಿಕೆಯನ್ನು ವಿರೋಧಿಸ್ಕೊಂಡು ಅಧಿಕಾರಕ್ಕೆ ಬಂದು ಈಗ ಬೆಲೆ ಏರಿಕೆಯನ್ನೇ ಹೊರೆ ಆಗ್ತಾ ಇದ್ದಾರೆ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆಶಿಕ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಆಶಿಕ್, ಬೆಲೆ ಏರಿಕೆಯನ್ನ ವಿರೋಧಿಸ್ಕೊಂಡು ಅಧಿಕಾರಕ್ಕೆ ಬಂದಂತವರು ಇದೇ ಬೆಲೆ ಏರಿಕೆಯ ಹೊರೆಯನ್ನ ಹಾಕಿ ಜನಸಾಮಾನ್ಯರ ಮೇಲೆ ಸಂಕಷ್ಟವನ್ನ ತಂದಿರ್ತಾ ಇದ್ದಾರೆ. ಅವರ ಜೇಬಿಗೆ ಪ್ರತಿಯೊಂದರಲ್ಲೂ ಕೂಡ ಕತ್ತರಿ ಹಾಕುವಂತ ಕೆಲಸ ಇನ್ಯಾವ್ದು ಬಾಕಿ ಇದೆಯೋ ಗೊತ್ತಿಲ್ಲ, ಯಾವ್ದರ ಬೆಲೆ ಏರಿಕೆಯನ್ನ ಜಾಸ್ತಿ ಮಾಡಬೇಕೋ ಗೊತ್ತಿಲ್ಲ. ಹೌದು ಪೃಥ್ವಿರಾಜ್ ಹಾರನಹಳ್ಳಿ, ನೀವು ಹೇಳಿದ ಹಾಗೆ ಪ್ರಧಾನಿಯಿಂದ ಹಿಡಿದು ಬಿಜೆಪಿ ಪಕ್ಷದ ಎಲ್ಲ ಉನ್ನತ ನಾಯಕರ ಒಂದು 4-5 ವರ್ಷಗಳ ಅಥವಾ 2013 ಹಿಂದಕ್ಕಿರುವಂತಹ ಟ್ವಿಟರ್ ಹ್ಯಾಂಡಲ್ಗಳನ್ನು ತೆಗೆದು ನೋಡಿದ್ರೆ ಅವರೆಲ್ಲರೂ ಕೂಡ ಆ ಕಾಲದಲ್ಲಿ ದೇಶದ ಆಡಳಿತವನ್ನು ನಡೆಸ್ತಾ ಇದ್ದಂತಹ ಯುಪಿಎ ಸರ್ಕಾರದ ಬೆಲೆ ಏರಿಕೆ ನೀತಿಯನ್ನ ಬಹಳ ಕಡಾಖಂಡಿತವಾಗಿ ವಿರೋಧಿಸಿ ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನೆಲ್ಲ ಮಾಡ್ಕೊಂಡು ಬಂದಿರೋರು, ಈಗ ಅವರೇ ಅಧಿಕಾರಕ್ಕೆ ಬಂದು 8 ವರ್ಷಗಳಾದ್ಮೇಲೆ ಮತ್ತೆ ದಿನದಿಂದ ದಿನಕ್ಕೆ ಜನರಿಗೆ ಶಾಕ್ ಅನ್ನ ಕೊಡ್ತಾ ಇದ್ದಾರೆ. ಇದುವರೆಗೂ ಕೂಡ ಕೆಲವೊಂದಿಷ್ಟು ಸೀಮಿತ ವಸ್ತುಗಳ ಮೇಲೆ ಮಾತ್ರ ಕೇಂದ್ರ ಸರ್ಕಾರದಿಂದ ಜಿಎಸ್ಟಿ ಅನ್ನು ಹೇರಲಾಗಿತ್ತು. ಆದ್ರೆ ಈಗ ದಿನಬಳಕೆಯ ವಸ್ತುಗಳ ಮೇಲೂ ಕೂಡ, ಅಂದ್ರೆ ದಿನಬಳಕೆಗೆ ಬೇಕಾಗಿರುವ ಒಂದು ಊಟಕ್ಕೆ ಮೊಸರಾಗಿರ್ಬೋದು ಅಥವಾ ತುಪ್ಪ ಆಗಿರ್ಬೋದು, ಈ ರೀತಿಯಾಗಿರುವಂತಹ ವಸ್ತುಗಳ ಮೇಲೂ ಕೂಡ ಜಿಎಸ್ಟಿ ಅನ್ನ ಹೇರಿ ಜನರಿಗೆ ಮತ್ತೊಂದು ಶಾಕ್ ಅನ್ನು ಕೊಡೋದಕ್ಕೆ ಹೊರಟಿರುವಂತದ್ದು. ನಾಳೆಯಿಂದ ಕೇಂದ್ರ ಸರ್ಕಾರದ ಹೊಸ ಜಿಎಸ್ಟಿ ನೀತಿ ಜಾರಿ ಆಗ್ತಾ ಇರುವಂತದ್ದು. ಇದರಲ್ಲಿ ಬೇರೆ ಬೇರೆ ಲೆವೆಲ್ ಆಗಿರುವಂತಹ ಲೆವೆಲ್ ಸ್ಲ್ಯಾಬ್ಗಳಿದ್ದಾವೆ. 5% ಹಿಡಿದು ಸುಮಾರು 16% ವರೆಗೂ ಕೂಡ ಈ ಒಂದು ಜಿಎಸ್ಟಿ ನಾಳೆಯಿಂದ ಜಾರಿ ಆಗುತ್ತೆ. ಪ್ರಮುಖವಾಗಿ ಜನರಿಗೆ ನೇರವಾಗಿ ಕನೆಕ್ಟ್ ಆಗುವಂತಹ ಕೆಲವೊಂದು ಏನು ವಿಚಾರಗಳು ಯಾವುದು ಅಂತಂದ್ರೆ, ಮೀನ್ ಆಗಿರ್ಬೋದು, ಮಾಂಸಾಹಾರ ಆಗಿರ್ಬೋದು, ಮತ್ತೆ ದವಸ ಧಾನ್ಯಗಳ ಮೇಲೂ ಕೂಡ 5% ನಷ್ಟು ಜಿಎಸ್ಟಿ ಅನ್ನು ಹೆಚ್ಚಳ ಮಾಡ್ತಾ ಇರುವಂತದ್ದು. ಇದು ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ವರ್ತಕರಿಗೆ ಮತ್ತೆ ಜನಸಾಮಾನ್ಯರಿಗೆ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಹೊಡೆತ ಕೊಡುತ್ತೆ ಅಂತಾನೆ ಹೇಳಬೇಕಾಗುತ್ತೆ. ಇದರ ಜೊತೆಗೆ ಏನು ಪ್ರಯಾಣಿಕರು ಅಥವಾ ವಿದ್ಯಾರ್ಥಿಗಳು ಬಳಸುವಂತಹ ಒಂದು 1,000 ರೂಪಾಯಿ, ಅಂದ್ರೆ ಹೋಟೆಲ್ ಸಂಘದವರು ಹೇಳ್ತಾ ಇರುವಂತದ್ದು 1,000 ರೂಪಾಯಿ ಏನು ಕೆಳಗಿರುವಂತಹ ಬಾಡಿಗೆ ಕಟ್ತಾ ಇರುವಂತಹ ಹೋಟೆಲ್ಗಳು ಯಾವ್ದೆಲ್ಲ ಇದಾವೋ ಅಂತ ಹೋಟೆಲ್ಗಳ ಮೇಲೂ ಕೂಡ ಅದನ್ನ ಬಾಡಿಗೆ ಕೊಡುವವರು ಮತ್ತೆ ಬಾಡಿಗೆ ಕೊಂಡುಕೊಳ್ಳುವವರ ಮೇಲೂ ಕೂಡ ಜಿಎಸ್ಟಿ ಅನ್ನ ಹೇರೋದಕ್ಕೆ ಮುಂದಾಗಿರುವಂತದ್ದು. ಒಟ್ಟಾರೆ ಇವತ್ತು ಈ ಒಂದು ನಿರ್ಧಾರ ಏನಿದೆ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಒಂದ್ ಕಡೆಯಿಂದ ಬೃಹತ್ ಬೆಂಗಳೂರು ಹೋಟೆಲ್ ಸಂಘ ಕೂಡ ಇದಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಅಸಮಾಧಾನ ವ್ಯಕ್ತಪಡಿಸ್ತಾ ಇರುವಂತದ್ದು. ಈಗಾಗಲೇ ಕೊರೋನಾ ನಂತರದಲ್ಲಷ್ಟೇ ಹೋಟೆಲ್ ಉದ್ಯಮ ಕೂಡ ಚೇತರಿಕೆ ಕಾಣ್ತಾ ಇದೆ. ಈಗ ಇವರು ಇಂಥ ವಸ್ತುಗಳ ಆಹಾರ ಪದಾರ್ಥಗಳ ಮೇಲೆ ಏಕಾಏಕಿಯಾಗಿ ಜಿಎಸ್ಟಿ ಇಷ್ಟು ಪ್ರಮಾಣದಲ್ಲಿ ಏರಿಕೆ ಇದು ಅದಕ್ಕೆ ಅಪ್ಲೈ ಮಾಡಿದ್ರೆ ಯಾವ ರೀತಿಯಾಗಿ ನಾವು ಬಿಸ್ನೆಸ್ ಅನ್ನ ಮಾಡಬೇಕು ಅನ್ನುವಂತ ಒಂದು ಪ್ರಶ್ನೆಯನ್ನ ಕೇಳ್ತಾ ಇರುವಂತದ್ದು. ಇವರು ಜಿಎಸ್ಟಿ ಏರಿಕೆ ಮಾಡಿದ್ರೆ ನಾವು ನಮ್ಮ ದರದಲ್ಲೂ ಕೂಡ ಹೆಚ್ಚಳ ಮಾಡಬೇಕಾಗುತ್ತೆ, ನಾವು ಆಹಾರವನ್ನ ಸಿದ್ಧಪಡಿಸಿ ಕೊಡೋದಕ್ಕೆ ಆಹಾರ ಪದಾರ್ಥಗಳನ್ನ ಹೊರಗಡೆಯಿಂದ ತರಬೇಕು, ಈಗ ಜಿಎಸ್ಟಿ ಏರಿಕೆ ಆಗಿರುವಂತಹ ಆಹಾರ ಪದಾರ್ಥಗಳಿಗೆ ನಾವು ಮತ್ತೆ ಬೆಲೆ ಏರಿಕೆ ಹೆಚ್ಚಿನ ಬೆಲೆಯನ್ನು ಕೊಟ್ಟು ಆ ಎಲ್ಲ ಆಹಾರ ಪದಾರ್ಥಗಳನ್ನು ತಂದು ಇವತ್ತು ಇರುವ ಅಂತ ಈಗ ಇರುವಂತಹ ಬೆಲೆಗೆ ಮಾರೋದಕ್ಕೆ ಸಾಧ್ಯ ಆಗುತ್ತಾ ಅನ್ನುವಂತ ಒಂದು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ಪೃಥ್ವಿ. ಸಾಶಿಕ್, ಜನರು ಬದುಕುವಂತದ್ದೇ ದುಸ್ತರ ಆಗಿರುವಂತ ಪರಿಸ್ಥಿತಿ ಇರುವಂತದ್ದು. ದಿನಕ್ಕೊಂದರಂತೆ ಹೊರೆಯನ್ನ ಹಾಕ್ತಾ ಬರೆಯನ್ನ ಹಾಕ್ತಾ ಇರುವಂತ ಈ ಸರ್ಕಾರ, ಜನಸಾಮಾನ್ಯರ ಪಾಡು ದೇವರೇ ಗತಿ. ಥ್ಯಾಂಕ್ ಯು ಆಶಿಕ್, ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.